ಒಂದ್ 25 ಫೇಲಿಂಗ್ ಹತ್ಕೊಂಡು ಹೋದ್ರು. ನಾನ್ ಯಾಕ್ರಿ ಹೋಗ್ತೀರಿ? ನಾನ್ ಆಸ್ತಿ ನನ್ನ ಬೀದರ್ ಬಿಸಾಡ್ತು ಯಾರಿಂದ ಅಂತ ಕೇಳಿ ವಾಪಸ್ ತಂದ್ಕೊಡೋದು. ಹಿಂಗೆ ರಾಜಾಗೇಶ್ವರಿ ನಾನು ಇನ್ಕಮ್ ಟ್ಯಾಕ್ಸ್ ಕೊಟ್ಟು ನಾನು ಇವ್ರ ಯಾರೋ ಕೆಲವರು ಯಾವ ಇರ್ತಾವಲ್ಲ ಕೆಲವರು ಮತ್ತೊಂದಕ್ಕೆ ಇತ್ತೊಂದಕ್ಕೆ ಇಟ್ಕೊಂಡು ಇರ್ತಾರೆ. ಇಲ್ಲೊಂದಕ್ಕೆ ಇಲ್ಲೊಂದಕ್ಕೆ ಹೆಜ್ಜೆ ಹಿಂಗಿ ಬರೋ ಹೆಜ್ಜೆ ಹಿಂಗಿ ಗೊತ್ತಾಗ್ತದೆ. ಅವರೆಲ್ಲ ಮಾತಿದ್ರು ಯಾರು ನಿಜವಾದ ಪ್ರಾಮಾಣಿಕರು ಕಾಂಗ್ರೆಸ್ ಕಾರ್ಯಕರ್ತರು ಲೀಡರು ಅದು ಯಾರು ಹೇಳಲ್ಲ. ಗೋಗಾಲಕ್ಷ್ಮಿ ಇಲ್ಲಿ ಕೂತ್ಕೊಂಡಿರುವ ಒಂದು ತಾತನ ಮನೆ ಅನಿಸ್ತೇ ಅಲ್ಲ ನಾವು ಅಂತಮ್ಮ ಬಾದಾಯಿ ಕಡ ಇದು ಇಲ್ಲಿ ಕೂತಿರೋ ಜನ ಕೊಟ್ಟಂತ ಆಸ್ತಿ ನಿಮ್ಮ ಆಸ್ತಿ ನಾನು ಇದು ನಮ್ಮ ಮಕ್ಕಳು ನಮ್ಮ ತಾತನ ಆಸ್ತಿ ಅಲ್ಲ. ಅದು ಸೋಮವಾರ ಮಂಗಳವಾರ ಉದಾಹರಣೆ ಕೇಸ್ ಬರ್ತದೆ. ನಾನೇತೀನಿ ನ್ಯಾಯಾಲಯದ ಮುಂದೆ ದೇವಸ್ಥಾನದ ಮುಂದೆ ನಮಗೆ ನ್ಯಾಯ ಸಿಗ್ತದೆ ಅಂತ ನನಗೆ ಇವತ್ತು ಭರವಸೆ ಇದೆ. ಯಾವುದೇ ಕಾನೂನಲ್ಲಿ ಒಬ್ಬ ಶಾಸಕನಾಗಿ ಜನಪ್ರತಿನಿಧಿಯಾಗಿ ತನ್ನ ಸ್ವೈತೆಯಿಂದ ರಾಜೀನಾಮೆ ಕೊಟ್ಟಿದ್ದೀನಿ ಅಂತ ಹೇಳಿ ಸ್ವೀಕಾರ ಕೊಟ್ಟಾಗ ಎಲ್ಲಿದ್ರು? ಜೆಡಿಎಸ್ ಬಚ್ಚೇಗೌಡ ಎಲ್ಲಿದ್ರು? ಜೆಡಿಎಸ್ ರಮೇಶ್ ಕುಮಾರ್ ಎಲ್ಲಿದ್ರು? ಜೆಡಿಎಸ್. ಇದು ಅಂದಿನ ದಿನಗಳ ಸಂದರ್ಭಿಕ ಅನುಗುಣವಾಗಿ ರಾಜಕೀಯದ ಪರವಿರೋಧಿಗಳ ಪರವಾಗಿ ಅಂದಿನ ಚುನಾವಣೆಗೆ ಬಂದಂತ ಸಂದರ್ಭದಲ್ಲಿ ಯಾವ ಯಾವ ಪಕ್ಷದ ಪರವಾಗಿ ಒಂದು ಅಲೆ ಒಂದು ಬಿರುಗಾಳಿ ಬೀಸುವಂತ ಸಂದರ್ಭಗಳು ಬರ್ತವೆ ಆಗ ರಾಜಕೀಯದಲ್ಲಿ ಬದಲಾವಣೆಗಳು ಏರುಪೇರುಗಳಾಗೋದು ಇದು ಬಹಳ ಸಹಜ. ಅದರಿಂದ ಇವತ್ತು ಕೂಡ ನಮ್ಮ ನಿರ್ಧಾರ ಇವತ್ತು ನಂದಗುಳಿ ಹೋಬಳಿ ಇವತ್ತು ನಮ್ಮ ಕಡಿಗೆನಹಳ್ಳಿ ಹೋಬಳಿ ಕಾರ್ಯಕರ್ತರ ಸಭೆಗಳು ಮಾಡಿದ್ದೇನೆ. ಕಾರ್ಯಕರ್ತರ ಸಲಹೆಗಳನ್ನು ತಗೊಂಡಿದ್ದೇನೆ. ಅವರ ಅಭಿಪ್ರಾಯಗಳನ್ನು ಸಂಗ್ರಹಣೆ ಮಾಡಿದ್ದೇನೆ. ನ್ಯಾಯಾಲಯ ಮುಂದೆ ನಮ್ಮ ಕೇಸ್ ಇದೆ. ಆ ಕೇಸ್ ಇತ್ತಾರ್ಥ ಆದಮೇಲೆ ನಾನು ಯಾವುದೇ ತೀರ್ಮಾನ ತಗೊಂಡ್ರು ಅದು ಜನಪರವಾದಂಥ ಅದು ಸಾರ್ವಜನಿಕರ ಪರವಾದಂಥ ತಾಲೂಕಿನ ಅಭಿವೃದ್ಧಿ ಪರವಾದಂಥ ಅದು ನ್ಯಾಯಸಮ್ಮತವಾದಂಥ ಒಂದು ತೀರ್ಮಾನವನ್ನು ನಾನು ಮಾಡ್ತೇನೆ. ಬಿಜೆಪಿ ಪಕ್ಷ ಸೇರೋದು ನಿಜ ಅಂತ ಹೇಳ್ತಾರೆ. ತಮ್ಮ ಮಗನಿಗೆ ಟಿಕೆಟ್ ಕೊಡ್ತಾರೆ, ನೀವು ರಾಜಕೀಯ ನಿವೃತ್ತಿ ತಗೊಂತೀವಿ ಅಂತ ಹೇಳ್ತಾರೆ, ಅದು ನಿಜ? ನಾನು ಯಾವುದೇ ಪತ್ರಿಕಾ ಮೀಡಿಯಾಗಳ ಮುಂದೆ ಈ ಕ್ಷಣದವರೆಗೂ ನಾನು ಬಿಜೆಪಿ ಸೇರ್ತೇನೆ ಅಂತ ನಾನು ಎಲ್ಲೂ ಹೇಳಿಲ್ಲ. ಬಹಳ ಜನ ಎಲೆಕ್ಟ್ರಾನಿಕ್ ಮೀಡಿಯಾಗಳವ್ರು ನನ್ನ ಕೇಳಿದಾಗ ನಾನು ಈ ಕ್ಷಣದವರೆಗೂ ಕೂಡ ಕಾಂಗ್ರೆಸ್ ಸದಸ್ಯನಾಗಿದ್ದೇನೆ ಅಂತ ಹೇಳಿದ್ದೆ. ಮೊನ್ನೆ ನಮ್ಮನ್ನು 16 ಜನನ ಕಾಂಗ್ರೆಸ್ಸು ಉಚ್ಚಾಟನೆ ಮಾಡಿದ್ದಾರೆ. ಆ ಉಚ್ಚಾಟನೆ ಆದಮೇಲೆ ನಾವು ಇನ್ನೂ ಕೂಡ ಯಾವ ಪಕ್ಷ ಸೇರ್ತೀವಿ ಅನ್ನೋ ತೀರ್ಮಾನ ತಗೊಂಡಿದ್ದೀವಿ. ಈಗ ಕಾಂಗ್ರೆಸ್ ಅನರ್ಹತೆ ಆದಮೇಲೆ ನಾವು ನ್ಯಾಯಾಲಯ ಮೊರೆ ಹೋಗಿದ್ದೀವಿ. ನ್ಯಾಯಾಲಯದಲ್ಲಿ ನಮ್ಮ ದಾವೆ ಇದೆ. ನ್ಯಾಯಾಲಯದಲ್ಲಿ ಏನು ತೀರ್ಮಾನ ಆಗ್ತದೆ ಆ ತೀರ್ಮಾನ ತಕ್ಕೊಂಡು ಮುಂದಿನ ನಡೆ ಏನು ಅಂತ ನಾವು ತೀರ್ಮಾನ ಮಾಡ್ತೀವಿ. ಈಗ ಹೊಸಕೋಟೆ ತಾಲೂಕಿನಲ್ಲಿ ಸುಮಾರು 30 ವರ್ಷಗಳಿಂದ ಬೆಂಡಗಾನಹಳ್ಳಿ ಕುಟುಂಬ ಮತ್ತು ಕಾಂಗ್ರೆಸ್ ಬದ್ಧವೈರಿಗಳಾಗಿದೆ. ಈಗ ನೀವು ಬಿಜೆಪಿಗೆ ಹೋಗ್ತೀರಿ ಅನ್ನೋ ಒಂದು ಜನರಲ್ಲಿ ಒಂದು ಭಾವನೆ ಬಂದಿದೆ. ಈಗ ಜನ ಏನು ಪಕ್ಷದ ಕಾರ್ಯಕರ್ತರು ನೀವು ಪಕ್ಷೇತರರಾಗಿ ಸ್ಪರ್ಧೆ ಮಾಡ್ರಿ, ನಾವೆಲ್ಲರೂ ನಿಮ್ಮ ಬೆಂಬಲಕ್ಕೆ ಇರ್ತೀವಿ ಕಾಂಗ್ರೆಸ್ಸಿನವರು ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ನಿನ್ನೆ ಏನಿದೆ ನೋಡ್ರಿ, ಸಮಯ ಸಂದರ್ಭಗಳು ಬಂದಾಗ ರಾಜಕೀಯದ ಏರುಪೇರುಗಳಾದಾಗ ರಾಜಕಾರಣದ ಬೆಳವಣಿಗೆ ಮತ್ತು ಬದಲಾವಣೆಗಳಾದಾಗ ಆ ಸಮಯ ಸಂದರ್ಭಿಕವಾಗಿ ಅದು ತೀರ್ಮಾನ